ಬಂಧುಗಳೇ, ಇವತ್ತು ನಿಮಗೆ ಒಬ್ಬ ಅಂಥ ಮಾದರಿ ರೈತನ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇವರು ರೈತ ಅಲ್ಲ, ಬೇಸಿಕಲಿ ಇವರೊಬ್ಬರು ಬಿಸ್ನೆಸ್ ಮ್ಯಾನ್. ಇವ್ರಿಗೆ ಚಿಕ್ಕಂದಿನಿಂದಲೂ ಅವರಿಗೆ ಒಂದು ಅಗ್ರಿಕಲ್ಚರ್ ಮಾಡಬೇಕು ಅಂತ ಬಹಳಷ್ಟು ಆಸಕ್ತಿ ಇತ್ತು. ಆದರೆ ಚಿಕ್ಕಂದಿರಲ್ಲೇ ಅವರು ಪಟ್ಟಣಕ್ಕೆ ಹೋಗಿ ಸೇರ್ಕೊಂಡಾಗಲಿಂದ ಬೆಂಗಳೂರಲ್ಲಿ ತುಂಬ ದೊಡ್ಡದಾಗಿ ಬಿಸ್ನೆಸ್ ಮಾಡಿಕೊಂಡು ಇದ್ರು ಬಂಧುಗಳೇ. ಅಗ್ರಿಕಲ್ಚರ್ ಬಗ್ಗೆ ಇರತಕ್ಕಂಥ ಆಸಕ್ತಿಯಿಂದ ಅವರು ಸಿಟಿಯಿಂದ ಹೊರಗಡೆ ಒಂದಿಷ್ಟು ಜಮೀನು ತಗೊಂಡು ಅಲ್ಲಿ ಅದ್ಭುತವನ್ನೇ ಸೃಷ್ಟಿ ಮಾಡಿದ್ದಾರೆ ಬಂಧುಗಳೇ. ಅಂಥ ಜಾಗಕ್ಕೆ ಇವತ್ತು ಕರ್ಕೊಂಡ್ಬರ್ತಾ ಇದ್ದೀನಿ. ಇವರಿಂದ ರೈತರಿಗೆ ಏನೆಲ್ಲ ಉಪಯೋಗ ಆಗ್ಬೋದು ಅನ್ನೋದನ್ನ ಇವತ್ತು ಇವರಿಗೆ ಪರಿಚಯ ಮಾಡಿಕೊಡ್ತೀನಿ, ಬನ್ನಿ ನೋಡೋಣ. ಅಂಕಲ್ ಒಳಗಿದ್ದೀರಾ? ಎಚ್ ಎಸ್ ಕೃಷ್ಣ ಅಂತ ಅವ್ರ ಹೆಸರು. ಈ ಗಾರ್ಡನ್ ಒಳಗೆ ಹೋಗೋಣ, ಹೇಗಿದೆ ಅಂತ ನೋಡೋಣ, ಬನ್ನಿ. ಇಲ್ಲೇ ಇದ್ದಾರೆ ನೋಡಿ ಅಂಕಲ್. ಸರ್ ನಮಸ್ತೆ. ಸರ್ ನಮಸ್ತೆ. ಸರ್ ಅದ್ಭುತವಾಗಿದೆ ನಿಮ್ಮ ತೋಟ. ಒಳಗಡೆ ಸ್ಟಾರ್ಟಿಂಗ್ ಇಂದ ಬಂದಾಗ ಏನಷ್ಟೊಂದು ತೆಂಗಿನ ಗಿಡಗಳಿದೆ, ಯಾವ್ಯಾವ ತಳಿ ಇದೆ ಸರ್? ಇಲ್ಲಿ ಎರಡು ತರ ತಳಿ ಇದೆ. ಇದು ತೆಂಗು ಕಾಯಿ ಆಗಲ್ಲ. ಓಹೋಹೋ, ಇದು ಬರೀ ಎಳ್ನೀರ್ ಕುಡಿಯಕ್ ಮಾತ್ರ? ಎಳ್ನೀರ್ ಮಾತ್ರ, ತೆಳುವಾಗಿ ಬರ್ತದೆ, ತಿನ್ನಕ್ಕೂ ಟೇಸ್ಟ್ ಐತೆ. ಇದು ನಾಟಿ ಮರ, ನಮ್ಮ ಈ ಕಡೆ ಹಾಸನ ಈ ಕಡೆ ಸೈಡ್ ಅಲ್ಲೆಲ್ಲ ಇದನ್ನೇ ಬೆಳೆಯೋದು ಜಾಸ್ತಿ. ಹೌದಾ? ಅಂದ್ರೆ ಎಷ್ಟು ವರ್ಷಕ್ಕೆ ಫಲ ಕೊಡ್ತು ಇದು? ಇದು ನಾಲ್ಕರಿಂದ ಐದನೇ ವರ್ಷಕ್ಕೆ ಕೊಡ್ತದೆ. ಇದು ಅಷ್ಟು ಎಷ್ಟು ಮರ ಇದೆ ತೋಟದಲ್ಲಿ? ಈಗ ಎಲ್ಲ ಒಂದು 450 500 ಗಿಡ ಬಂದಿದೆ. ಟಿವಿ ಗಿಡ ಎಲ್ಲ ಹಾಕಿದ್ರೆ ಎಲ್ಲ ನೀವು ಮಾಡ್ತಿರೋದು ಆರ್ಗಾನಿಕೇನಾ? ಆರ್ಗಾನಿಕ್ ಎಲ್ಲ, ಮನೆ ಕುರಿ ಗೊಬ್ಬರ ಹಸಿದು ಎಮ್ಮೆದು. ಏನು ನೋಡ್ಬೋದು ಬಂಧುಗಳೇ, ನೀವು ಸಾಕಷ್ಟು ಹಣ್ಣುಗಳು ಇಲ್ಲೆಲ್ಲ ನೋಡಿ, ಎಷ್ಟಿಷ್ಟು ದಪ್ಪ ಹಣ್ಣುಗಳು, ಎಷ್ಟು ಎಲ್ಲ ಆರ್ಗ್ಯಾನಿಕ್ ಇದು. ಇದೆಲ್ಲ ಆರ್ಗ್ಯಾನಿಕ್ ನೋಡಿ ಹಣ್ಣು ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಸರ್ ಇದು ಸಕ್ಕರೆ, ತುಂಬ ಅದ್ಭುತವಾಗಿದೆ ಬಂಧುಗಳೇ. ಸಕ್ಕರೆ ಸಕ್ಕರೆ ಇದ್ದಂಗಿದೆ. ಸಂಪೂರ್ಣವಾಗಿ ಆರ್ಗ್ಯಾನಿಕ್ ಮಾಡಿದ್ರೆ ಇತ್ತು ಈ ತರ ರುಚಿ ಬರುತ್ತಾ ಅಂತ? ರುಚಿ ಬರುತ್ತೆ, ತುಂಬಾ ಟೇಸ್ಟ್ ಬರುತ್ತೆ, ಆರೋಗ್ಯಕ್ಕೆ ಒಳ್ಳೇದಿದು. ಶುಗರ್ ಬಿಪಿ ಇರೋರಿಗೆ ಇದನ್ನೆಲ್ಲ ಸಜೆಷನ್ ಮಾಡ್ತಾರೆ. ಇದು ಎಷ್ಟು ಎಕರೆಗೆ ಹಾಕಿದ್ರ ನೀವು ಸಿಬಿ ಗಿಡ? ಸಿಬಿ ಗಿಡ ಒಂದೂವರೆ ಎಕರೆಗೆ ಹಾಕಿದೀವಿ. ಸೇಲ್ ಮಾಡ್ತೀರಾ? ಮಾರ್ತೀರಾ? ಸೇಲ್ ಮಾಡ್ತೀವಿ, ಬೇಕಾದ ಫ್ರೆಂಡ್ಸ್ಗೆ ಸ್ನೇಹಿತರಿಗೆ ಎಲ್ಲರಿಗೂ ಕಂಚು ಬಿಡ್ತೀರಾ? ಕೊಡ್ತಾ ಇರ್ತೀವಿ. ನೋಡಿ ಇದು ಆಪಲ್, ಆಪಲ್ ಗಿಡ, ಆಪಲ್ ಬಂದಿದೆ ಇಲ್ಲಿ ನೋಡಿ. ಇಲ್ಲಿ ಚಿಕ್ಕದ ಬಂದಿದೆ, ಇದು ನಮ್ಮ ಟೆಂಪರೇಚರ್ ಗೆ ಕಮ್ಮಿನೇ ಅಂತ ಬರೋದು, ಬಟ್ ಮಳೆ ಕಮ್ಮಿ ಇರೋದ್ರಿಂದ ಸ್ವಲ್ಪ ಇದಾಗಿದೆ. ಅಲ್ಲ, ಬೆಂಗಳೂರಲ್ಲಿ ನಿಮಗೆ ಬೇಕಾದಷ್ಟು ಬಿಸ್ನೆಸ್ ಇದರಲ್ಲಿ ಟೈಮೇ ಇರೋದಿಲ್ಲ. ಯಾವಾಗ ಬಂದ? ವಾರಕ್ಕೆ ಒಂದ್ ದಿವಸ ಎರಡು ದಿವಸ ಫ್ರೀ ಮಾಡ್ಕೊಂಡು ಇಲ್ಲಿ ನಮ್ಮ ಫ್ಯಾಮಿಲಿ ಎಲ್ಲ ಇದ್ಕೊಂಡಿಲ್ಲಿ, ಗೊಬ್ಬರ ನೀರು ಇದೆಲ್ಲ ವ್ಯವಸ್ಥೆ. ನಿಮ್ಗೆ ಒಳ್ಳೆ ಆರೋಗ್ಯನೂ ಚೆನ್ನಾಗಿರುತ್ತೆ. ಆರೋಗ್ಯನೂ ಚೆನ್ನಾಗಿರ್ತದೆ. ಕುರಿಗಳು? ಕುರಿಗಳು ನಮ್ದೇ. ಎಷ್ಟಿದೆ ಕುರಿ? ಕುರಿ 25 ಕುರಿ ಇದೆ ಈಗ. ಕುರಿ ಮಾಡೋದ್ರಿಂದ ಬೆನಿಫಿಟ್ ಇದೆಯಾ? ಬೆನಿಫಿಟ್ ಐತೆ. ನೀವು ಎಷ್ಟು ಕುರಿ ತಂದಿದ್ರಿ ಸ್ಟಾರ್ಟಿಂಗು? ಸ್ಟಾರ್ಟಿಂಗ್ 6 ಕುರಿ ತಂದಿದ್ದೆ, ನಮ್ಮ ಬ್ರದರ್ ಒಂದು 10 ತಗೊಂಬಂದಿದ್ದಾರೆ, ಇವಾಗೆಲ್ಲ 25 ಆಗಿದೆ. ಈಗ ಒಂದು ವರ್ಷ ಎಷ್ಟು ವರ್ಷ ಆಯ್ತು? ಈ ಎರಡನೇ ವರ್ಷ ಇದು. ಅಂದ್ರೆ ನಿಮ್ಮ ಹತ್ರ ಒಂದು 25 ಎಕರೆ ಇದೆ, ಅದು ಓವರಲ್ಲ? ಇಪ್ಪತ್ತೈದು ಎಕರೆ. ತೆಂಗಿನ ಗಿಡ ಎಷ್ಟಿದೆ? ತೆಂಗಿನ ಗಿಡ ಒಂದು 400 ಇದೆ, ಮಾವಿನ ಗಿಡ 1200. ಮಾವಿನ ಗಿಡ 1200 ಇದೆ? 1200 ಇದೆ. ನೀವು ಯಾಕೆ ಆಕ್ಚುಲಿ ರೈತರು ನಾರ್ಮಲಿ ಲಾಸ್ ಆಗುತ್ತೆ ಅಂತಾರೆ ಅಗ್ರಿಕಲ್ಚರ್ ಮಾಡುವಾಗ, ನಿಮ್ದು ನಿಮ್ ಮೆಥಡ್ ನೋಡಿದ್ರೆ ಡಿಫ್ರೆಂಟ್ ಆಗಿದೆ. ಎಲ್ಲಾ ರೀತಿ ಹಣ್ಣುಗಳನ್ನ ಹಾಕಿದಿರಾ, ಗಿಡಗಳನ್ನ ಹಾಕಿದಿರಾ? ಒಂದೊಂದು ಏಕ ಬೆಳೆಗೆ ಸ್ಟಿಕ್ ಹಾಕ್ತಿವಿ, ಅದ್ರ ಜೊತೆಗೆ ನಾವೇನ್ ಮಾಡ್ತೀವಿ, ಸ್ವಲ್ಪ ಬೋದ್ಗುಂಬ್ಳಿಕಾಯಿ, ಸೀ ಕುಂಬ್ಳಿಕಾಯಿ, ಟೊಮೆಟೊ ಏನೇನಾರ ಅವಾಗ ಅವಾಗ ಹಾಕ್ತಾ ಇರ್ತೀವಿ. ಅವಾಗ ಅದೇ ಮಿಶ್ರ ಬೆಳೆ ಮಾಡೋದ್ರಿಂದ ರೈತರಿಗೆ ಒಂದ್ರಲ್ಲಿ ಬಿದ್ರು ಇನ್ನೊಂದ್ರಲ್ಲಿ ಹೋದ್ರೆ ಒಂದ್ರಲ್ಲಿ ಬರುತ್ತೆ, ಒಂದ್ರಲ್ಲಿ ಬರುತ್ತೆ. ಅದು ಆ ಮೆಥಡ್ ನ ರೈತರು ಬೆಳೆಸ್ಕೋಬೇಕು. ಬೆಳೆಸ್ಕೊಂಡಾಗ ಅವ್ರಿಗೆ ಅದ್ರ ಲಾಸ್ ಆಗೋ ಚಾನ್ಸಸ್ ಇರಲ್ಲ. ಈಗ ಏನ್ ಮಾಡ್ತಾ ತರ ಹಾಕಿದೀವಿ ಇಲ್ಲಿ, ಈ ತೆಂಗು ಬಾಳೆ ಸ್ವಲ್ಪ ಎಲ್ಲ ಹಾಕಿದೀವಿ. ಯಾವ್ದ್ರಲ್ಲಾರ ಒಂದ್ರಲ್ಲಿ ಒಂದ್ ಹೋದ್ರು ಇನ್ನೊಂದ್ರಲ್ಲಿ ಲಾಭ ಬರುತ್ತೆ. ಇದು ತೆಂಗಿನಕಾಯಿ ಶೀಟ ಸರ್? ಇದು ತೆಂಗಿನಕಾಯಿ, ಕೊಬ್ಬರಿಗೆ ಹಾಕ್ತಿವಿ. ಕೊಬ್ಬರಿಯಿಂದ ಕಾಯಿ ಸಿಪ್ಪೆ ಬರುತ್ತೆ. ನಾವು ಅದ್ಭುತ ಅಂದ್ರೆ ನೀವ್ ಎಲ್ಲಾ ಮರಗಳಿಗೂ ಗಳ ಕೊಟ್ಬಿಟ್ಟಿದ್ರ, ಆ ಕಾಯಿನ ಹೊರಕಾಗ್ದೇ ಬೀಳ್ತದೆ ಅಂತ. ಕೇಸರಿ ಕಲರ್ ನೋಡಿದ್ವಿ, ಇದು ಹಳದಿ ಕಲರ್. ಇದು ನಮ್ಗೆ ಗೊತ್ತಿಲ್ಲ. ಇದು ಕಾಯಿ ಆಗತ್ತೆ? ಇದು ಕಾಯಿ ಎಳ್ನೀರು ಇದೆ ಮೋಸ್ಟ್ಲಿ. ನಮ್ಗೆ ಕರೆಂಟ್ ಇಲ್ಲಿ ಜಾಸ್ತಿ ಕೊಡಲ್ಲ, ಕರೆಂಟ್ ಕಮ್ಮಿ. 3 hours ಕೊಡ್ತಾರೆ ಗವರ್ಮೆಂಟ್ ಅಲ್ಲಿ. 3 hours ಅಲ್ಲಿ ನಮ್ಗೆ ಎಲ್ಲ ಮೇಂಟೈನ್ ಮಾಡಕ್ ಆಗ್ತಾ ಇಲ್ಲ ಇಲ್ಲಿ. ಓಹೋ, ನಿಮ್ ಮತ್ತೆ ಅದೇ 3 ಗಂಟೆ ಕರೆಂಟ್ ಕೊಟ್ರೆ 25 ಗಂಟೆ ಎಕರೆಗೆ ನೀವು ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ನೀರು ಅದಕ್ಕೆ ನೀರಿನ ವ್ಯವಸ್ಥೆ ಆತರ ಮಾಡ್ಕೊಂಡು ನೀರಿಗೆ ನಾವಿಲ್ಲಿ 20-60 ಒಂದು ಟ್ಯಾಂಕ್ ಮಾಡ್ಕೊಂಡಿದೀವಿ. ನೀರು ಸ್ಟಾಕ್ ಮಾಡ್ಕೊಂಡು ನಾವು ಬೆಳಿಗ್ಗೆ ಕರೆಂಟ್ ಬಂದಾಗ ಎಲ್ಲ ಇದಕ್ಕೂ ಟ್ರಿಪ್ ಹೋಗುತ್ತೆ. 4 ಇದೆ ಬೋರು, 2 ಮೋಟರ್ ಹಾಕ್ತಿವಿ. 2 ಮೋಟರ್ ಒಂದೇ ಸರಿ ರನ್ ಮಾಡಿದ್ರೆ ಈ ಪೈಪ್ ಇಂದ 4 ಇಂಚ್ ನೀರು ಬರುತ್ತೆ. 4 ಇಂಚ್ ನೀರು ಫುಲ್ ಆಗುತ್ತೆ. ಫುಲ್ ಎಷ್ಟು ಗಂಟೆಲಿ ತುಂಬ್ಕೊಳ್ತಿದ್ ಒಂದ್ ತೊಟ್ಟಿ? ಇದು 5 hours ಬ್ಯಾಕ್ ತುಂಬಾ. ಸಿಲಿಂಡರ್ ತರ ಇದೆ ಇದು? ಸಿಲಿಂಡರ್ ಇದು ಟ್ರಿಪ್ ಫಿಲ್ಟರ್ ಆಗಿ ಹೋಗುತ್ತೆ. ಇದು ತುಂಬಾ ಇದು ಸಣ್ಣ ಸಣ್ಣ ಕಲ್ಲಿದೆ ಇದು, ಒಂದ್ ತರ 400 kg ಇದೆ ಇದ್ರಲ್ಲಿ. ಇದ್ರೊಳಗೆ 400 kg ಸಣ್ಣ ಕಲ್ಲುಗಳು, ಅದು ಫಿಲ್ಟರ್ ಆಗಿ ಎಲ್ಲ
ಕ್ಲೀನ್ ಮಾಡಿ ಒಂದೊಂದ್ರೆ ಡ್ರಿಪ್ ನಲ್ಲಿ ಹೋಗುತ್ತೆ. ಈ ಪೈಪ್ ಇಂದ ನೀರು ಬರುತ್ತೆ ಬೋರ್ವೆಲ್ ಇದರಿಂದ. ಅದ್ರೊಳಗೆ ಕಲ್ಲಿರ್ಬೋದು, ಆ ಕಲ್ಲ ನೀವು ಈ ಪೈಪ್ ಇಂದ ಇದಕ್ಕೆ ಹಾಕ್ತೀರಾ, ಯಾಕಂದ್ರೆ ಇದೆಲ್ಲ ಫಿಲ್ಟರ್ ಆಗುತ್ತೆ. ಯಾಕಂದ್ರೆ ಡ್ರಿಪ್ ಇರಿಗೇಷನ್ ಪೈಪ್ ಗಳು ಚಿಕ್ಕ ಚಿಕ್ಕ ಹೋಲ್ಗಳಿರುತ್ತೆ, ಕಲ್ಗಳಿದ್ರೆ ಸಿಕ್ಕಾಕೊಂಡ್ಬಿಡ್ತವೆ ಅಂತ ನೀವು ಇದು ಸಿಲಿಂಡರ್ ಮುಖಾಂತರ ಫಿಲ್ಟರ್ ಆಗಿ ಒಂದೇ ಸರಿ ಇಡೀ 25 ಎಕರೆಗೆ ಒಂದೇ ಸರಿ ಇದಾಗುತ್ತೆ ಈ ಸಿಸ್ಟಮ್. ಇದು ಸರ್ಕಾರದಿಂದ ಏನಾದ್ರು ಸವಲತ್ತು ಇದೆಯಾ ಅದನ್ನ ಖರೀದಿ ಮಾಡಬೇಕು? ಸಬ್ಸಿಡಿ ಕೊಟ್ಟಿದ್ದಾರೆ ಸ್ಟಾರ್ಟಿಂಗ್ ಅಲ್ಲಿ, ತಗೊಂಡಿದ್ದೀನಿ. ಎಷ್ಟು ಕೊಡ್ತಾರೆ ಸಬ್ಸಿಡಿ? ಅವಾಗೆಲ್ಲ ನಾವು 12 ಲಕ್ಷ ಖರ್ಚು ಮಾಡಿದ್ದೀವಿ ಇದಕ್ಕೆಲ್ಲ, ಇದಕ್ಕೆಲ್ಲ 4 ಲಕ್ಷ ಕೊಟ್ಟಿದ್ದಾರೆ ಅವಾಗ. ಅಂದ್ರೆ 50% ಸಬ್ಸಿಡಿ ಸರ್ಕಾರ ಕೊಟ್ಟಿದ್ದಾರೆ ಅವಾಗ. ಇದು ದೊಡ್ಡದಾಯ್ತು ಮಿಷಿನ್, ಇದ್ರ ಚಿಕ್ಕದು ಬರ್ತವ? ಇದಕ್ಕಿಂತ ಚಿಕ್ಕವು ಇದಾವೆ, ನಮ್ದು ಏರಿಯಾ ಜಾಸ್ತಿ ಇರೋದ್ರಿಂದ. ಅಂದ್ರೆ ಇದನ್ನ ಅಗ್ರಿಕಲ್ಚರ್ ಇಲಾಖೆ ಹೋಗಿ ವಿಚಾರಿಸಿದ್ರೆ ಅವರು ಕಂಪ್ಲೀಟ್ ಆಗಿ ಅಗ್ರಿಕಲ್ಚರ್ ಅಲ್ಲಿ ವಿಚಾರಿಸ್ತಾ ಇದೆ. ನೆಟಾಫೆನ್ ಅಂತ ಒಂದು ಕಂಪನಿ ಇದೆ ಗುಜರಾತ್, ರಾಜಸ್ಥಾನ ಇಲ್ಲೆಲ್ಲ ಅಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ. ನಾವ್ ಅಲ್ಲಿಂದ ನೋಡಿ ವೈರ್ ಇದೆಯಲ್ಲ, ಯಾವ JCP ಬರ್ಲಿ ಇದು ಏನಾಗಲ್ಲ, ಇದು ಅಷ್ಟೊಂದು ಗಟ್ಟಿ ಇದೆ ವೈರ್ ಇದೆ. ಹೌದಾ? ಇದರಿಂದನೇ ನೀರು ಹೋಗೋದು ಎಲ್ಲ ನೋಡಿ ನೋಡಿ ನೋಡಿ, ಡ್ರಿಪ್ ಇರಿಗೇಷನ್ ಇಲ್ಲಿ ಆಗ್ತಾ ಇದೆಯಲ್ಲ, ಇಲ್ಲೇ ಹೋಲ್ ಇದೆಯಲ್ಲ ಇದು ಹೋಲಿಂದ ಈ ತೂತದಲ್ಲಿ ಕಲ್ ಸಿಕ್ಕಾಕೊಂಡ್ಬಿಟ್ರೆ ಡ್ರಿಪ್ ಆಗಲ್ಲ ಅನ್ನೋ ಕಾರಣಕ್ಕೆ ಫಿಲ್ಟರ್ ನಮ್ಗೆ. 1 ಗಂಟೆಗೆ 3 hour 4 ಬಿಂದಿಗೆ ನೀರು ಬರ್ತದೆ ಇದ್ರಲ್ಲಿ. ಹೌದಾ? 4 ಬಿಂದಿಗೆ ಅಂದ್ರೆ 12 liter ನೀರು ಬರ್ತದೆ. ಓ, ಇದು ಗಜ ನಿಂಬೆ ಹಣ್ಣು ಅಂತಾರೆ. ಕುಯ್ಕೊಂಡಿದ್ದಾರೆ ಮೊನ್ನೆ, ಇಲ್ಲೆಲ್ಲ ಇದೆ ಒಂದೊಂದು ಗಜ ನಿಂಬೆ ಹಣ್ಣು. ಇದು ಯಾವ ಗಿಡ ಸರ್? ಇದು ಅದೇ ಇದಾಗ್ತಿವಲ್ಲ ಪಲಾವ್ ಹಾಕ್ತಿವ್ರಿ ನೋಡಿ, ಪಲಾವ್ ಹಾಕ ಎಲೆ ಇದು. ಇದು ಯಾವ್ದು? ಪಲ ಅಂತ ಏನೋ ಇದಾಗಿದೆ, ಚಂಜಿಗೆ ಕಟ್ಕೊಂಡಿದೆ, ಕಟ್ಟಿದೆ. ಇದು ತುಂಬಾ ಒಳ್ಳೇದಂತ. ಇದು ಯಾವ ಕಾಯಿಲೆಗೆ ಒಳ್ಳೇದು? ಇದು ಕ್ಯಾನ್ಸರ್ಗೆ ತುಂಬಾ ಒಳ್ಳೇದಂತ. ಹನುಮ ಫಲ ಅಂತಾರೆ ಇದನ್ನ, ಹನುಮ ಫಲ ಅಂತ. ಎಲ್ಲೆಲ್ಲಿಂದ ನೋಡಿ, ಎಷ್ಟೋ ವಿಚಾರಗಳು ನಮಗೆ ಗೊತ್ತೇ ಇಲ್ಲ ಯಾವ್ದು ಹಣ್ಣುಗಳಿದೆ ಅಂತ. ಸುಮಾರು 1 ಗಿಡ ಹಾಕಿದ್ದೀನಿ, ಇವಾಗಲೂ ವಾರಕ್ಕೆ 15 ದಿವಸಕ್ಕೆ ಬಂದು ಸೊಪ್ಪನ್ನು ತಗೊಂಡಾಗೆ ಕ್ಯಾನ್ಸರ್ ರೋಗಿಗಳಿಗೆ ಅದನ್ನ ಕುದಿಸಿ ಕೊಟ್ರೆ ಕ್ಯಾನ್ಸರ್ ಕ್ಲಿಯರ್ ಆಗುತ್ತೆ, ಇದರಿಂದ ಕಮ್ಮಿ ಆಗ್ತದೆ ಅಂತಾರೆ. ಅವಾಯ್ಡ್ ಆಗುತ್ತೆ ಅಂತ ಗೊತ್ತಿಲ್ಲ. ಸೋ ಕ್ಯಾನ್ಸರ್ ಸಂಬಂಧಪಟ್ಟಾರೆ ಅಂತ ಇದನ್ನ ನಾನು ಲಾಲ್ಬಾಗಲ್ ತಂದಿದ್ದೆ. ತುಂಬಾ ಕಹಿ ಇದು, ಬೆಳಿಗ್ಗೆ ಹೊತ್ತು ಖಾಲಿ ಹೊಟ್ಟೆಲಿ 2 ಎಲೆ 3 ಎಲೆ ತಿನ್ಬೇಕು ಅಂತ ಹೇಳ್ತಾರೆ. ಇದನ್ನ ಬೇವಿನ ಎಲೆ ತರ ಕಹಿ ಒಂಥರ. ನೀವು ಏನು ಅಂದ್ರೆ ಅಗ್ರಿಕಲ್ಚರ್ ಅಲ್ಲಿ ಆಸಕ್ತಿ ಇರೋದ್ರಿಂದ ನೀವು ಏನೆಲ್ಲ ಗಿಡ ಸಿಗುತ್ತೆ ಎಲ್ಲಾನು ತಂದು ನೆಟ್ಟಿ ಮರಗಳನ್ನ ಬೆಳೆಸಿದ್ರ ಮನೆ ಬೆಳೆಸಿ ನೀವು ಅದರಿಂದ ಲಾಭ ಬರುತ್ತೋ ಏನು ಏನು ನೋಡಿದ ಅಂತ ಬೆಳೆಸಿಲ್ಲ. ನಮ್ಮ ಒಂದು ಖುಷಿಗೆ ನಮ್ ತೋಟದಲ್ಲಿ ಎಲ್ಲ ಇರ್ಬೇಕಿಲ್ಲಿ ಅಂತ ಬೆಳೆಸಿದೀವಿ. ಚಾಕೋತಿ, ಚಕೋತ. ಓ, ಚಕೋತ ಹಣ್ಣು. ಲವಂಗ, ಈ ತರ ಚಕ್ಕೆ ಇವೆಲ್ಲ ಗಿಡಗಳಿದಾವ? ಅದೇ ಅದೇನೆ ಚಕ್ಕೆ, ಚಕ್ಕೆ ಮರ ಅಂತಲೇ ಹೇಳೋದು ಇದಕ್ಕೆ. ಹೌದಾ? ಇದು ಪನ್ನೀರ್ ಹಣ್ಣು ಅಂತ ಇದೆ. ಓ, ಇದು ಒಂದು 500 ರೂಪಾಯಿ KG. ಇದು 400 ರಿಂದ 500 ರೂಪಾಯಿ KG. ಇದು ನೋಡಿ, ಇನ್ನೂ ಹಳದಿ ಆಗುತ್ತಲ್ಲ ಸರ್ ಇದು? ಇನ್ನೂ ದಪ್ಪ ಆಗುತ್ತೆ, ವೈಟ್ ಆಗುತ್ತೆ, ತುಂಬಾ ಚೆನ್ನಾಗಿದೆ ಟೇಸ್ಟ್. ಇಲ್ಲೇ ಇದೆಯಲ್ಲ ಪನ್ನೀರ್ ಹಣ್ಣು ಇದು. ನೋಡೋಣ, ತಿನ್ನೋಣ, ತಡ್ರಿ ಆಗಿದೆ ನೋಡೋಣ. ಮಾಡಿ ಆಗ್ತದೆ. ಹಣ್ಣನ್ನು ಓಪನ್ ಮಾಡಿದೆ ಇದನ್ನ. ಇದೊಳಗೆ ಈ ತರ 2 ಬೀಜ ಇರುತ್ತೆ. ಮೊದಲನೇ ಬಾರಿ ಹಣ್ಣು ತಿಂತಾ ಇರೋದು, ನಾನು ಕೇಳೇ ಇರಲಿಲ್ಲ ಈ ಹಣ್ಣು ಬಗ್ಗೆ. ಇದು ನೀಲ್ಲೇ ತಿಂತಾ ಇರೋದು ನೋಡೋಮನಿ. ಏನ್ ಸ್ವೀಟ್ ಆಗಿದೆ ಅಂದ್ರೆ ಇದು ಸಕ್ಕತ್ತಾಗಿದೆ ಬಂಧುಗಳು. ಇದು ಪನ್ನೀರ್ ಹಣ್ಣು ಅಂತ ಹೆಸರಿಗೆ ತಕ್ಕನಾಗೇ ಇದೆ ಇದು. ಮನಿ ಸೀತಾಪಲ್ಲ ಮಾಡಿದ್ರೆ ಇಲ್ಲಿ. ಸರ್, ಅದೇನು ಅದು ಹಣ್ಣು? ಓಹೋ, ನೋಡಕ್ಕೆ ಏನು ಬಣ್ಣ ಬಣ್ಣದ ಹಣ್ಣು. ನನಗೆ ಹೆಸರು ಗೊತ್ತಿಲ್ಲ. ಇದು ತುಂಬಾ ಟೇಸ್ಟ್ ಐತೆ. ಇಲ್ಲಿ ತಂದ್ರಿ ಸರ್ ಇವೆಲ್ಲ ಗಿಡಗಳು? ಅದೇ ಬೆಂಗಳೂರಿಂದಾನೆ, ಬೆಂಗಳೂರಿಂದ ತಂದಿದೀವಿ. ಬ್ಲಡ್ ಇದಕ್ಕೆ ಬಾರಿ ಒಳ್ಳೇದಂತ ಇದು ಹೇಳ್ಕೊಟ್ರು. ಸ್ವಲ್ಪ ಹುಳಿ ಇದೆ, ಸ್ವಲ್ಪ ಹುಳಿ ಇದೆ, ಅಷ್ಟು ಚಿಂದಿ ಆಗಿದೆ ಮಾತ್ರ ಇದು ಟೇಸ್ಟು. ಹುಳಿ ಹುಳಿ ಮತ್ತು ಸ್ವೀಟು ತಿಂದ್ರೆ ಹಣ್ಣು ಟೈಪ್ ಅಲ್ಲಿ ಇದೆ, ತುಂಬಾ ಟೇಸ್ಟ್ ಇದೆ. ಆರೋಗ್ಯ ಬ್ಲಡ್ ತುಂಬಾ ಒಳ್ಳೇದಂತ ಇದು. ಒಳ್ಳೇದಂತ ಹೇಳಿ ಕೊಟ್ರು ನಮ್ಗೆ. ಎಷ್ಟು ವರ್ಷ ಆಯ್ತು ಈ ಗಿಡ ಹಾಕಿ? 4-5 ವರ್ಷ ಆಯ್ತು. ಓ, 5 ವರ್ಷ ಆಯ್ತು ಈ ಗಿಡ ನೋಡಿ ಹೇಗಿದೆ ಅಂತ. ಈ ತೋಟದೊಳಗೆ ಬಂದ್ಬಿಟ್ರೆ ನೆಮ್ಮದಿಯಾಗಿ ಇದ್ಬಿಟ್ರೆ, ಇದ್ರೊಳಗೆ ಆರೋಗ್ಯಕ್ಕೆ ಏನ್ ಕೊರತೆನೆ ಇಲ್ಲ. ಹಾಸ್ಪಿಟಲ್ ನೋಡೋದೇ ಬೇಡ. ಸ್ಟಾರ್ ಫುಡ್ ಅಂತ ಇಟ್ಕೊಳ್ಳಿ, ನಮ್ಗೆ ಹಬ್ಬ ಇವತ್ತು. ಸ್ಟಾರ್ ಫ್ರೂಟ್ ಅಂತ ಅದನ್ನು ಕೂಡ ಬೆಳೆದಿದ್ದಾರೆ. ಇದು ಒಳ್ಳೆ ಸ್ವೀಟು ಸ್ವೀಟು. ಇದನ್ನ ಹೇಳಿದ್ವಿ ಬಂದವಳೇ, ಇವರು ಆ್ಯಕ್ಚುಲಿ ಏನು ಅಂದರೆ ಮಾರಕ್ಕೋಸ್ಕರ ಮಾಡಿಲ್ಲ, ಅಗ್ರಿಕಲ್ಚರ್ ಅನ್ನೋದು ಒಂದು ಪ್ಯಾಷನ್ ಇವ್ರಿಗೆ, ಅದಕ್ಕೋಸ್ಕರ. ಇವ್ರು ನೋಡಿ ಹಣ್ಣುಗಳು ಮಾಡ್ತಾ ಇದಾರೆ, ಮಾಡಿ ಎಲ್ಲ ಉದ್ರೋಗಕ್ಕೆ ಬಿಟ್ಟಿದ್ದಾರೆ, ಪ್ರಕೃತಿಗೆ ಸೇವನೆ ಮಾಡ್ತಾ ಇದ್ರು ವಾಪಸ್. ಅಲ್ಲಿ ಈಗ ನಾವು ಆದ್ರೆ 300 ರೂಪೀಸ್ 300 ರೂಪೀಸ್ ಹೇಳ್ತಾರೆ, ನಾ ಕೊಡಕ್ ಹೋದ್ರೆ ಹೇಳ್ತಾರೆ. ಆಲ್ಮೋಸ್ಟ್ 100-200 ರೂಪಾಯಿ ರೋಡ್ ಸೈಡ್ ಮಾರ್ತಾರೆ. ನೆಕ್ಸ್ಟ್ ತಿಂಗಳು ಕಳೆದ್ರೆ ಇದ್ರ ಜಾಮ್ ಬರುತ್ತೆ. ಜಾಮ್ ಬಂದ್ರೆ ಜಾಮ್ ನಮ್ಗೆ ಅಲ್ಲಿ 200 ರೂಪಾಯಿ KG ಕೊಡ್ತಾರೆ. ನಾ ತಗೊಂಡ್ರೆ 30-40 ರೂಪಾಯಿ ತಗೊಳ್ಳೋರು ಸಿಕ್ಕಲ್ಲ ನಮ್ಗೆ. ರೈತರದ್ದು ಹಂಗೆ ಹಣೆ ಬರ ನಮ್ಗೆ. ಏನ್ ಮಾಡ್ತೀರಾ ನೋಡಿ, ಇದು ಒಂಥರ ಹಣ್ಣು, ಇನ್ನು ಇವಾಗ ಹೂ ಬಿಡ್ತಾ ಇದೆ. ಇದೊಂಥರ ರೆಡ್ ಆಪಲ್ ತರ,
ಏನು ಅಂದ್ರೆ ಬಹಳಷ್ಟು ಜಾತಿಯ ಗಿಡಗಳು ಸಿಗ್ತವೆ, ನಮ್ಗೆ ಹೆಸರುಗಳೇ ಮರ್ತ ಹೋಗ್ಬಿಡುತ್ತೆ ಕೊನೆಗೆ ಯಾಕಿರ್ತೀವಿ. ಆದ್ರೆ ನಿಜವಾಗ್ಲು ಅದ್ಭುತ ಸರ್ ನಿಮ್ಗೆ. ಕಡಿಮೆ ಅಂದ್ರೆ ನೀವು ಎಷ್ಟು ಒಂದು 1,000 ತರದ ಗಿಡ ನೆಟ್ಟಿದ್ದೀರಾ? ಅವರ ಅಂತ ಅಲ್ಲ, ಸುಮಾರು ಇದೆ, ಎಷ್ಟು ಅಂತ ಹೇಳಕ್ ಆಗಲ್ಲ. ಸಪೋಟ ಇದೆ ನೋಡಿ, ನಾಟಿ ಸಪೋಟ ಇದೆ, ಇದೆಲ್ಲ ಗವರ್ಮೆಂಟ್ ಇಂದ ಸಬ್ಸಿಡಿ ಕೊಡ್ತಾರೆ. ಓ, ಎಲ್ಲ ಗಿಡಗಳಿಗೂ ಕೊಡ್ತಾರಾ ನೀವು ಹಾಕಿದ್ರೆ? ಇದು ಸಪೋಟ ಕೊಡ್ತಾರೆ, ಮಾವಗ ಸ್ಟಾರ್ಟಿಂಗ್ ಅಲ್ಲಿ ಕೊಟ್ಟರು, ನೇರ್ಲೆಗ್ ಕೊಟ್ಟರು, ನೇರ್ಲೆಗ್ ತಗೊಂಡಿದ್ವಿ. ಇದು ರಾಮ್ಫಲ ಅಂತ. ಓ, ರಾಮ್ಫಲ ತುಂಬಾ ಅದ್ಭುತ ಆಗಿರ್ತದ ಹಣ್ಣು, ತುಂಬಾ ಟೇಸ್ಟ್. ರಾಮ್ಫಲ, ಸೀತಾಫಲ, ಲಕ್ಷ್ಮಣ ಫಲ ಇದೆಯಾ ಸರ್? ಹನುಮ ಫಲ ಅಂದ್ರೆ ಇದು ಹನುಮ ಫಲ, ಇದೇ ರಾಮ, ಇದು ರಾಮ್ಫಲ. ಇದು ಮರದಲ್ಲೇ ಹಣ್ಣಾಗಿರೋದು ಕಿತ್ಕೊಂಡು ತಿನ್ಬೇಕು ಅಂದ್ರೆ ಅದೃಷ್ಟ ಮಾಡಿರ್ಬೇಕು. ಇವಣ್ಣ ಟೇಸ್ಟ್ ನೋಡ್ಬಿಟ್ರೆ, ಇದು ನಮ್ಮಅಮ್ಮ ಚಿಕ್ಕ ಗಿಡದಲ್ಲಿ ಹಾಕಿತ್ತು ಬೆಂಗಳೂರಲ್ಲಿ ಪಾಟಲ್ಲಿ, ಅದನ್ನ ತಗೊಂಡ್ಬಂದು ಇಲ್ಲಿ ಇಟ್ಟದ್ದೆ. ಹೌದಾ? ಆದ್ರೆ ಇದು ತುಂಬಾ ಕಾಸ್ಟ್ಲಿ ಅನ್ಸುತ್ತಲ್ವಾ ಫ್ರೂಟ್? ತುಂಬಾ ಕಾಸ್ಟ್ಲಿ ಸರ್ ಇದು. ನೋಡಿ ಇವಾಗ ಇದು ಬಾದಾಮಿ. ಓ, ಇದು ಬಾದಾಮಿ, ಬಾದಾಮಿ ಅಂತ ಈಗ ಹೂವ ಬಂದಿದೆ ನೋಡಿ. ಈಚಲು ಬಂದು ಇದರಿಂದ ಮೂರು ಇದ್ರಲ್ಲೇ ಬಂದೈತೆ, ಹಣ್ಣು ಬಿಡ್ತೈತೆ. ಇತ್ತಿ ಗಿಡ ಒಳ್ಳೆ ಇದ್ರತರ ಏನ್ ಖರ್ಜೂರ ತರ ಬಂತ? ಖರ್ಜೂರ, ಖರ್ಜೂರ ತರ ಅದನ್ನ ಹಾಕಿದ್ರೆ ಸಖತ್ತಾಗಿ. ನಾವು ಪೂಜೆ ಮಾಡ್ತೀವಿ ಒಂದ್ ಸರಿ ಬಂದಾಗಿಲ್ಲಿ, ಹುಡುಗರು ಬೆಂಕಿ ಇಟ್ಟಾರೆ, ಮುಳ್ಳಿದೆ ಅಂತ ಎಲ್ಲ ಇಟ್ಟಿರ್ಬೇಕು. ಈ ತರ ಗೊಬ್ಬರ ಹಾಕ್ತೀರಾ ಎಲ್ಲಾ ಗಿಡಕ್ಕೂ? ಇದೆ ಒಂದೊಂದು ಕುರಿ ಗೊಬ್ಬರ ನೋಡಿ, ಎಲ್ಲಾಕು ಹಾಕಿದ್ರು ನೋಡಿ. ಎಳ್ಳಿ, ಎಳ್ಳಿಕಾಯಿ ಗಿಡ, ಇದೇನೋ ಹಣ್ಣು ಅಂತೆಲ್ಲ ಕೊಟ್ರು. ಇದು ಹಣ್ಣು ಬಿಟ್ಟಿಲ್ವಾ ಇನ್ನು? ಇದೆ ಫಸ್ಟ್ ಟೈಮ್ ಬಿಡ್ತಾರೆ, ಸ್ವಲ್ಪ ಬಿಡ್ತಲೇ ನೋಡಿ. ಈ ತರ ಬಿಡ್ತದೆ. ಬ್ಲೂಬೆರಿ ಇರ್ಬೇಕು ಸರ್ ಇದು? ಅಲ್ಲ, ಬ್ಲೂಬೆರಿ ಬರೀ ಬೀಜ ಬರಲ್ಲ. ಈ ತರ ಬೀಜ ಬರಲ್ಲ, ಅದು ಬ್ಲೂಬೆರಿ ಅಲ್ಲ, ಇದು ಒಂದು ಚೆರಿ ಹಣ್ಣು ಏನೋ ಬರ್ತಿದ್ವು. ಒಟ್ಟಿನಲ್ಲಿ ನೀವು ಅಂದ್ರೆ ಗಿಡ ಹಾಕ್ಬೇಕು, ಸಿಕ್ಕಿದ ಗಿಡ ಎಲ್ಲಾನು ಹಾಕ್ಬೇಕು ಅಂತ ತಗೊಂಡ್ ಹಾಕಿದ್ರೆ ಅದು ಯಾವ್ದು ಹೆಸರು ಕೇಳಕ್ ಹೋಗಿಲ್ಲ. ಮರ್ತದಂಗ ಆಗೋಗಿದೆ. ಇದು ಕಿತ್ಲೆ ಹಣ್ಣು. ಓ, ಅದೇ ಅದೇ, ಒಂದು ಹಣ್ಣು ಬಿಟ್ಟಿದೆ ಕಿತ್ಲೆ ಹಣ್ಣು. ಒಂದು ಅದ್ರಲ್ಲೇ ಒಂದ್ ಊಟ ಆಗೋಗುತ್ತೆ ನಮ್ಗೆ. ನಡುವಾಗ ಹಿಂಗಿತ್ತು 2 ವರ್ಷಕ್ಕೆ ಅಷ್ಟು ದೊಡ್ಡದಾಗಿದೆ. ಅಣಬೆ ತಿನ್ನಣಬೆ ಅದು ಬೆಳೆದಿದ್ರ ಅಣಬೆ ಮೊದ್ಲು? ನಾವ್ ಯಾವ್ದು ಬೆಳೆದಿಲ್ಲ ಇಲ್ಲಿ, ಬೆಳೆಯೋದನ್ನ. ಇದು ನಿಂಬೆ ಹಣ್ಣು ಕಂಪ್ಲೀಟ್ ಆಗಿ. ನಿಮ್ಗೆ ಅಡುಗೆ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಬೇಕು ಸಾಮಾನ್ಯ ಎಲ್ಲ ಇದ್ರೊಳಗೆ ಸಿಗುತ್ತೆ ಕಂಪ್ಲೀಟ್ ಆಗಿ ನಿಮ್ ತೋಟದಲ್ಲಿ. ಓ, ನಲ್ಲಿಕಾಯಿ. ಇದು ಎಷ್ಟು ಎಷ್ಟು ದಪ್ಪ ಇದೆ ನೋಡಿ, ಕಾಯಿ ಕಾಣಿಸ್ತಾ ಇದೆ ಇಲ್ಲಿ. ಇದು ನೋಡಿ ಎಷ್ಟು ದಪ್ಪ ಇದೆ ಬೆಟ್ಟದ ನಲ್ಲಿಕಾಯಿ. ನಿಮ್ದು ಅದೃಷ್ಟ ಏನು ಅಂದ್ರೆ, ನಿಮ್ಗೆ ಪರಿಸರದ ಮೇಲೆ ಇರೋ ಕಾಳಜಿಗೆ ನೀವು ಹಾಕಿದ ಗಿಡ ಎಲ್ಲ ಬಂದ್ಬಿಟ್ಟಿದ್ದಾವಲ್ಲ? ಯಾವ್ದು ಹೋಗಿಲ್ಲ, ಯಾವ್ದು ಆಗಿಲ್ಲ. ನೀವು ಆಪಲ್ ಹಾಕಿದ್ರೆ ಆಪಲ್ ಬಂದ್ಬಿಟ್ಟಿದ್ಯಲ್ಲ, ಅದೇ ಆಶ್ಚರ್ಯ. ವರ್ಷ ವರ್ಷ ಬರ್ತದೆ, ಬಟ್ ಅಲ್ಲಿ ಗಿಣಿ ಪಕ್ಷಿಗಳು ಪಕ್ಷಿಗಳು ತಿಂದ್ಬಿಡ್ತವೆ. ಬಟ್ ನಮ್ಮ ರೈತರುಗಳು ಈ ಭಾಗದಲ್ಲಿ ಒಬ್ಬರಿಗಿಂತ ಒಬ್ರು ನೋಡ್ಕೊಂಡು ಏನಾದ್ರು ಬೆಳಿಬೇಕು ಬೆಳಿಬೇಕು ಒಂದೇ ತರ ಬೆಳಿತಾರೆ ಅವ್ರಿಗೆ. ಅದ್ರಲ್ಲಿ ಯಾವ್ದೋ ತೆಂಗು ಬಿಟ್ರೆ ಏನು ಗೊತ್ತಿಲ್ಲ. ಈಗ ಮಾವಿನ ತೋಟಕ್ಕೆ ಎಂಟ್ರಿ ಆದ್ವಿ. ಇದು ಮಲ್ಲಿಕ ಮರ ಅಂತ, ಇದಕ್ಕೆ ಮಲ್ಲಿಕಾ ಮರ, ಮಾವಿನ ಮರನ. ಓ, ಇದ್ರ ಮಧ್ಯನೂ ಬೆಳಿತೀರಾ ನೀವು ಇನ್ನು? ಹೌದೌದು, ಟೊಮೆಟೊ ಬೆಳೆದು ಟೊಮೆಟೊದಿಂದ ಕೊರೋನಾ ಬಂದು ಎಲ್ಲ ಲಾಸ್ ಆಗೋಯ್ತು. ಓ, ಹೌದಾ? ಎಲ್ಲ ಬೋದ್ ಕುಂಬ್ಳಿಕಾಯಿ ಈ ಸೈಜ್ ಅಲ್ಲಿ ಇತ್ತು. ಅಯ್ಯೋ, ಒಂದೊಂದು ಕುಂಬಳಕಾಯಿ ಅಷ್ಟಪ್ಪ. ಒಂದು ಬೋದ್ ಕುಂಬ್ಳಿಕಾಯಿ 15-20 ಕೆಜಿ ಲಾಸ್ ಆಗೋಯ್ತು. ನಮ್ಮ ಬ್ರದರ್ ಹಾಕಿ ಹಂಗೆ ಕರ್ಗಕ್ ಬಿಟ್ರ ಭೂಮಿಲಿ ಎಲ್ಲ ಆಗಕ್ಕೆ ಬಿಟ್ಬಿಟ್ಟ. ಇದು ಅರ್ಶಿನ ಮರ ಅದು. ಎಷ್ಟು ವರ್ಷದ ಮರ ಇದು? ಇದು 5ನೇ ವರ್ಷದ. ಇದು ಹಂಗಾದ್ರೆ ನೀವೊಂದು ನೋಡಿದ್ರೆ ನೀವು 5 ವರ್ಷದಿಂದ ನಿರ್ಮಿಸಿರೋ ತೋಟ. ಇದು ತೋಟ ಮಾಡಿ 6 ವರ್ಷ ಆಗಿದೆ. 14 ಅಲ್ಲಿ ಓಪನ್ ಮಾಡಿರೋದು. ಇದು 25 ಎಕರೆ ಮಾವು ತೆಂಗು ಎಲ್ಲ ಮಿಕ್ಸೆಡ್ ಮಾಡಿದೀವಿ. ಇದು ಇದು ಗೋಡಂಬಿ. ಓ, ಗೋಡಂಬಿ ಮರ. ಏರಣ್ಣು ಅಂತಾರೆ ಕನ್ನಡದಲ್ಲಿ. ಪಕ್ಕದ ಜಮೀನ್ ಎಲ್ಲ ಖಾಲಿ. ಇದು ಮೊದ್ಲು ಏನ್ ಕಾಡಾಗಿತ್ತ ನಿಮ್ಗೆ? ತುಂಬಾ ಇನ್ಕಮ್ ಬಂದಿದ್ಯಾ? 3 ವರ್ಷಕ್ಕೆ ಮುಂಚೆ ಬಂತು 1 ಲಕ್ಷ, ಅದಕ್ಕೆ ಮುಂಚೆ 2.5 ಲಕ್ಷ ಬಂತು. ಇದು 3ನೇ ಬೆಳೆ. ಬಟ್ ನೀವ್ ಏನ್ ಖರ್ಚು ಮಾಡಿದ್ರೆ ಅಷ್ಟು ಲಾಭ ಸಿಕ್ಕಿದ್ಯಾ ನಿಮ್ಗೆ? ಸಿಕ್ಕಿಲ್ಲ. ನಾವು 1 ಕೋಟಿ ಮೇಲೆ ಖರ್ಚು ಮಾಡಿದೀವಿ, ಬಟ್ ಲಾಭ ಏನು ಸಿಕ್ಕಿಲ್ಲ. ನೀವೇನೋ ಬೇರೆ ಮಾಡ್ತಾ ಇದ್ರೆ 1 ಕೋಟಿ ಆಯ್ತು ಇನ್ಕಮ್ ಬಂದಿಲ್ಲ ಅಂತ ಈಗ ರೈತರು ಏನಾದ್ರೂ ಹಾಕಿ ಅದನ್ನ ಅವ್ರಿಗೆ ಹಾಕಿದ್ರೆ ಪಾಪ ಅವ್ರಿಗೆ ತುಂಬಾ ಕಷ್ಟ ಆಗುತ್ತೆ. ಸಾಲ ಮಾಡ್ಕೊಂಡು ಜಮೀನೇ ಮಾರ್ಬೇಕು. ಹಂಗಾಗ್ಬಿಡುತ್ತೆ. ಸೌಲತ್ ಏನಾದ್ರು ಸಿಗುತ್ತಾ ಸರ್ಕಾರದಿಂದ ನಮಗೆ? ಸಿಗುತ್ತೆ. ಅದಕ್ಕೆಲ್ಲ ನಾವು ದಾಖಲೆಗಳನ್ನೆಲ್ಲ ಕೊಡೋದ್ರೊಳಗೆ ರೈತರು ಅಲ್ಲಿಗೆ ಹೋಗಿ ಬರೋದ್ರೊಳಗೆ ಚಪ್ಪಲಿ ಸಾವಿರ ಅಲ್ಲಿಗೆ ಅದ ಖರ್ಚು ಬಸ್ ಚಾರ್ಜ್ ಅವು ನೋಡ್ಕೊಂಡ್ರೆ ಅವರು ಇದನ್ನ ತಗೊಂಬ ಅದನ್ನ ತಗೊಂಬ ಅಂತ ಹೇಳ್ತಾರೆ. ಒಬ್ಬೊಬ್ಬ ರೈತರಿಗೆ ಬಡ ರೈತರುಗಳಿಗೆ ಹೋಗಿ ಏನು ಮಾಡಕ್ಕೆ ಆಗಲ್ಲ. ಮತ್ತೆ ಅಲ್ಲಿ ಹೋಗ ಬಸ್ ಚಾರ್ಜ್ ಊಟ ತಿಂಡಿ ಖರ್ಚು ಅದ್ರೊಳಗೆ ಅವ್ರು ದುಡ್ಡು ಕಳ್ಕೊಂಡಿರ್ತಾರೆ.
ನಾವೇನ ಕೃಷಿ ಊರಿಂದ ಅಲ್ಲಿಂದ ಬರ್ತೀವಿ, ಫ್ಯಾಷನ್ಗೋಸ್ಕರ ಮಾಡ್ತೀವಿ ಅಷ್ಟೇ. ಮುಂದ್ಗಡೆ ನೋಡಿದ್ರ ಇದು ಹನಿ ರಿಚ್ ಗಾರ್ಡನ್ ಅಂತ 25 ಎಕರೆಲಿ ಇವ್ರು ಮಾಡ್ಕೊಂಡಿರತಕ್ಕಂಥ ಗಾರ್ಡನ್. ಈ ತರ ನೀವು ಮಾಡೋಕ್ಕೆ ಸಜೆಷನ್ ಮಾಡ್ತೀರಾ ಅಂತ ಅಂದ್ರೆ ನಾವು ಏನ್ ಹೇಳೋದು ಅಂತಂದ್ರೆ, ರೈತರುಗಳಿಗೆ ಈ ತರ ಮಾಡಕ್ ಹೋದ್ರೆ ನಿಮ್ಗೆ ಬಹಳಷ್ಟು ಖರ್ಚು ಬರುತ್ತೆ. ಆದ್ರೆ ನೀವೆಲ್ಲರೂ ಏಕ ಬೆಳೆ ಪದ್ಧತಿನ ನೀವು ಅಳವಡಿಸ್ಕೊಂಡಿದ್ದೀರಾ, ಮಿಶ್ರ ಬೆಳೆ ಪದ್ಧತಿನ ಅಳವಡಿಸ್ಕೋಬೇಕು. ಇವ್ರ ಹತ್ರನೇ ಮಾಡ್ಬೇಕು ಅಂತ ಹೇಳೋದಿಲ್ಲ. ಅಟ್ಲೀಸ್ಟ್ ನೀವು ಒಂದೇ ತರದ ಬೆಳೆನ ಒಂದ್ ಎಕರೆ ಕಂಪ್ಲೀಟ್ ಆಗಿ ಬೆಳೆದು ಲಾಸ್ ಮಾಡ್ಕೊಳ್ಳೋದಕ್ಕಿಂತ ನೀವು ಒಂದು ಬರೀ ಜಮೀನ ಸ್ಪ್ಲಿಟ್ ಮಾಡ್ಕೊಂಡು ವಿವಿಧ ರೀತಿಯ ಬೆಳೆಗಳನ್ನ ಬೆಳೀರಿ. ಒಂದ್ರಲ್ಲಿ ಲಾಸ್ ಆದ್ರೆ ಇನ್ನೊಂದ್ರಲ್ಲಿ ಎತ್ಕೊಳುತ್ತೆ. ಆತರ ಬೆಳೆನ ಬೆಳೀರಿ ಅಂದ್ಬಿಟ್ಟು ನಮ್ಮ ಎಚ್ ಎಸ್ ಕೃಷ್ಣ ಅವರು ನಿಮಗೆ ಕಂಪ್ಲೀಟ್ ಆಗಿ ನಮಗೆ ರೈತರುಗಳಿಗೆ ಸಜೆಷನ್ ಮಾಡಿದ್ರು. ಬಂದ್ಗಳೇ ಬಂದ್ಗಳೇ ಅಷ್ಟೇ ಅಲ್ಲ, ಇವ್ರ ತೋಟನ ಸಂಪೂರ್ಣವಾಗಿ ನೋಡಿದ್ರಿ. ಇವ್ರಿಗೂ ಕೂಡ ಕೆಲಸಗಾರರ ಅವಶ್ಯಕತೆ ಇದೆ. ಆಕ್ಚುಲಿ ಈ ತೋಟ ನೋಡ್ಕೊಳ್ಳೋಕೆ ಕಂಪ್ಲೀಟ್ ಆಗೋ ಕೆಲಸಗಾರರು ಬೇಕಾಗಿದೆ. ಒಂದು ಫ್ಯಾಮಿಲಿ ಬಂದಿರ್ತೀವಿ ಅಂದ್ರೂ ಕೂಡ ಅವ್ರಿಗೆ ಕೆಲಸ ಕೊಡ್ತೀವಿ ಅಂತ ಹೇಳ್ತಾ ಇದಾರೆ. ಸರ್, ಏನೆಲ್ಲ ಅನುಕೂಲ ಕೊಡ್ತೀರಾ ಅವ್ರು ಬಂದು? ಏನಾದ್ರು ನಮಗೆ ಮನೆ ಕೊಡ್ತೀವಿ, ಅವ್ರಿಗೆ ಊಟಕ್ಕೆ ವ್ಯವಸ್ಥೆ ಮಾಡ್ತೀವಿ, ಅವ್ರಿಗೆ ಹಸು ಬೇಕು ಅಂದ್ರೆ ಹೊಸ ತಂದು ಕೊಡ್ತೀನಿ, ಅದರಿಂದಲೇ ಅವ್ರ ಜೀವನ ಮಾಡಬಹುದು. ಎಷ್ಟು ಸುಂದರವಾಗಿದೆ ಜಾಗ. ಇಂಥ ಜಾಗದಲ್ಲಿ ಒಂದು ದಂಪತಿಗಳು ಯಾರಾದ್ರೂ ಬಂದು ಇರ್ತೀವಿ ಅಂದ್ರೂ ಕೂಡ ಅವ್ರು ಕಂಪ್ಲೀಟ್ ಆಗಿ ಸಪೋರ್ಟ್ ಮಾಡ್ತಾರೆ ನಿಮಗೆ. ಅವ್ರ ನಂಬರ್ನ ಆಕ್ಚುಲಿ ತುಂಬಾ ಬಿಸಿ ಆಗಿರೋ ಕಾರಣ ಅವರು ಕಾಲ್ ಅಟೆಂಡ್ ಮಾಡಕ್ ಆಗೋದಿಲ್ಲ. ಹಾಗಾಗಿ ನೀವು ನಮ್ಮ ಮೆಸೇಜ್ ಬಾಕ್ಸ್ ಅಲ್ಲಿ ಯಾರು ಆಸಕ್ತಿ ಇರೋರು ನಮ್ಮ ಮೆಸೇಜ್ ಬಾಕ್ಸ್ಗೆ ನಂಬರ್ನ ಹಾಕಿ, ನಾನು ಅವ್ರಿಗೆ ನಿಮ್ಮ ನಂಬರ್ನ ಪಾಸ್ ಮಾಡ್ತೀನಿ ಬಂಧುಗಳೇ. ಇಷ್ಟಂತ ಹೇಳ್ತಾ ಬಂಧುಗಳೇ, ನಮ್ದು ನಾವು ಮಾಡಿರ್ತಕ್ಕಂಥ ಎಲ್ಲ ವೀಡಿಯೋಸ್ಗಳನ್ನು ನೀವು, ನಾನು ಸತೀಶ್ ಹಿರೇಗೌಡ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ, ಆ ಚಾನಲಲ್ಲಿ ಹೋಗಿ ಕಂಪ್ಲೀಟಾಗಿ ನೀವು ನಾನು ಮಾಡಿರೋ ಎಲ್ಲ ವೀಡಿಯೋಸ್ಗಳನ್ನು ನೋಡ್ಬೋದು. ಅಲ್ಲಿ ಕೂಡ ನೀವು ನಮಗೆ ಸಬ್ಸ್ಕ್ರೈಬ್ ಆದರೆ ನಮ್ಗೆ ಇನ್ನೂ ಹೆಚ್ಚಿನ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗುತ್ತೆ ಬಂಧುಗಳೇ. ಅಷ್ಟೇ ಅಲ್ಲದೆ ಇನ್ಸ್ಟಾಗ್ರಾಮಲ್ಲೂ ಕೂಡ ಸತೀಶ್ ಹಿರೇಗೌಡ ಅನ್ನತಕ್ಕಂಥ ಅಕೌಂಟ್ನ ನೀವು ನನ್ನನ್ನು ಫಾಲೋ ಮಾಡ್ಬೋದು. ನನ್ನ ಲೇಟೆಸ್ಟ್ ಅಪ್ಡೇಟ್ಗಳು ಎಲ್ಲ ಅದರಲ್ಲಿ ಸಿಗುತ್ತೆ ಬಂಧುಗಳೇ. ಹೀಗಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಪ್ರತಿ ಜಾಗದಲ್ಲೂ ಒಳ್ಳೊಳ್ಳೆ ಸಾಧಕರನ್ನ ಪರಿಚಯ ಮಾಡತಕ್ಕಂಥ ಕೆಲಸ ಈ ಚಾನಲ್ದಾಗಿರುತ್ತೆ ಬಂಧುಗಳೇ. ಹಾಗಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.